ಹಲೋ ಗೆಳೆಯರೇ, ಹೆಲ್ಪ್ ಗುರು ಫಾರ್ ಆಲ್ ಯೂಟ್ಯೂಬ್ ಚಾನೆಲ್ನ ಕ್ಯೂರಿಯಾಸಿಟಿ ಕಟ್ಟೆ ಸರಣಿಗೆ ಸ್ವಾಗತ. ಗುರುಗಳೇ, ಇವತ್ತು ಯಾವ ಕ್ಯೂರಿಯಸ್ ವಿಚಾರದ ಬಗ್ಗೆ ಮಾಹಿತಿ ಕೊಡ್ತೀರಾ? ಇವತ್ತು ಯಾವ ಕ್ಯೂರಿಯಸ್ ವಿಚಾರ ಹೇಳ್ತೀರಾ ಗುರುಗಳೇ? ಏನೋ ಮಿಸ್ಟರ್ ರಾವ್ ಯಾರೋ ನಿನ್ನ ನೆನ್ಸ್ಕೊಂತಿದ್ದಾರೆ. ಲೇ, ನಮ್ನೆಲ್ಲ ಯಾರೋ ನೆನೆಸ್ಕೊಳ್ತಾರೆ. ಓಯ್ ಓಯ್, ಸಾಕಪ್ಪ ಸಾಕು. ಒಂದ್ ನಿಮಿಷ ನೀರು ಕುಡ್ಕೊಂಬರ್ತೀನಿ. ಅಂದಂಗೆ ಗುರುಗಳೇ, ಬಿಕ್ಲಿಕ್ಕೆ ಹೇಗೆ ಬರುತ್ತೆ? ಪ್ಲಸ್ ಯಾರಾದ್ರೂ ನೆನ್ಸ್ಕೊಂಡ್ರೆ ಮಾತ್ರ ಬರುತ್ತಾ? ಹೌದು ಗುರುಗಳೇ, ನಂಗೂ ಇದೇ ಡೌಟ್ ಇತ್ತು. ಓಕೆ ಬಾಯ್ಸ್, ನಿಮಗೆ ಈ ಹಿಕಪ್ಸ್ ಅಂದರೆ ಬಿಕ್ಕಳಿಕೆಯ ಹಿಂದಿನ ಕ್ಯೂರಿಯಸ್ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ನೀಡ್ತೀನಿ. ವೀಕ್ಷಕರೇ, ಈ ಕ್ಯೂರಿಯಾಸಿಟಿ ಕಟ್ಟೆ ಸರಣಿಯ ಮುಂದಿನ ವಿಡಿಯೋಸ್ಗಳು ಅಷ್ಟೇ ಯಾಕೆ, ಇನ್ನು ಮುಂದೆ ಇನ್ಫಾರ್ಮೇಷನಲ್, ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಪರೀಕ್ಷೆಗಳ ಪ್ರಿಪ್ರೇಷನಲ್ ವೀಡಿಯೋಸ್ಗಾಗಿ ಹೆಲ್ಪ್ ಗುರು ಫಾರ್ ಆಲ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಫ್ರೀ, ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೂ ನಿಮ್ಮ ರಿಲೇಟಿವ್ಸ್ ಮತ್ತು ಫ್ರೆಂಡ್ಸ್ಗಳಿಗೆ ಈ ಚಾನೆಲ್ನ ಸಜೆಸ್ಟ್ ಮಾಡಿ, ಸಚ್ ದಟ್ ಅವರಿಗೂ ಈ ಇನ್ಫಾರ್ಮೇಷನ್ ತಲುಪಲಿ. ಗುರುಗಳೇ, ಮಾಹಿತಿ ಕೊಡೋ ಮೊದಲು ಲೆಟ್ಸ್ ಪ್ಲೇ ದ ಇಂಟ್ರೋ. ನಿಮ್ಗೆ ಅದ್ಭುತ ವಿಸ್ಮಯಕಾರಿ ವಿಚಾರಗಳಿಗೆ ವಿವರಣೆ ನೀಡ್ತೀವಿ ಕ್ಯೂರಿಯಾಸಿಟಿ ಕಟ್ಟೆಲಿ. ಗೆಳೆಯರೇ, ಬಿಕ್ಕಳಿಕೆನ ಇಂಗ್ಲೀಷ್ನಲ್ಲಿ ಹಿಕಪ್ಸ್ ಅಂತ ಕರಿತೀವಿ. ನಾವು ನಿಮ್ಮೆಲ್ರಿಗೂ ಬಿಕ್ಕಳಿಕೆ ಬಂದಾಗ ನಮ್ಮ ಆಸುಪಾಸು ಜನರು ಏನಂತಾರೆ ಅಂದರೆ, ನಿನ್ನನ್ನು ಯಾರು ನೆನೆಸ್ಕೋತಿದ್ದಾರೆ ಕಣೋ ಅಂತ ಹೇಳ್ತಾರೆ. ಸೊ ಅದು ನೈಜ ಸಂಗತಿ ಅಲ್ಲ. ಯಾಕಪ್ಪ ಅಂದರೆ ಬಿಕ್ಕಳಿಕೆ ನಮ್ಮ ದೇಹದ ಕಾರ್ಯಕೆಲಸದ ಮೂಲಕ ಬರೋದು. ಹಾಗಾದರೆ ಈ ಬಿಕ್ಕಳಿಕೆ ಬರೋಕ್ಕೆ ಮೂಲ ಕಾರಣ ಏನು ಅನ್ನೋದನ್ನು ನೋಡೋಣ. ಗೆಳೆಯರೇ, ಈ ಹಿಕಪ್ಸ್ ಬಿಕ್ಕಳಿಕೆಗೆ ಪ್ರಮುಖವಾದ ಅಂಗ ಡಯಾಫ್ರಾಮ್. ಈ ಡಯಾಫ್ರಾಮ್ ನಮ್ಮ ಚೆಸ್ಟ್ ಮತ್ತು ಲಂಗ್ಸ್ ಕೆಳಗೆ ಇರುತ್ತೆ. ಇದು ಗುಮ್ಮಟಾಕಾರದಲ್ಲಿರುತ್ತೆ. ಡಯಾಫ್ರಾಮ್ ನಮ್ಮ ಉಸಿರಾಟದ ವ್ಯವಸ್ಥೆಯಲ್ಲಿರೋ ಪ್ರಮುಖ ಮಸಲ್. ನಮ್ಮ ಎಲ್ಲ ಬಿಕ್ಕಳಿಕೆಗಳು ಇಲ್ಲಿಂದಲೇ ಪ್ರಾರಂಭವಾಗುತ್ತೆ. ಉಸಿರನ್ನು ಒಳಗೆ ತಗೊಂಡಾಗ ಡಯಾಫ್ರಾಮ್ ಕೆಳಗೆ ಹೋಗುತ್ತೆ. ಆಗ ಗಾಳಿ ನಮ್ಮ ಲಂಗ್ಸ್ ಒಳಗೆ ಹೋಗುತ್ತೆ. ಮತ್ತೆ ನಾವು ಉಸಿರನ್ನು ಆಚೆ ಬಿಡುವಾಗ ಡಯಾಫ್ರಾಮ್ ಮೇಲ್ ಹೋಗುತ್ತೆ. ಆಗ ನಮ್ಮ ಲಂಗ್ಸ್ಗಳಲ್ಲಿ ಸ್ಟೋರ್ ಆಗಿರೋ ಗಾಳಿ ಆಚೆ ಬರುತ್ತೆ. ಈ ಪ್ರಾಸೆಸ್ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿದಾಗ ಈ ಪ್ರಾಸೆಸ್ ನಡೀತಲೇ ಬರುತ್ತೆ. ನಾವು ಏನನ್ನಾದರೂ ತುಂಬ ಬೇಗ ತಿಂದರೆ, ಇಲ್ಲ ಜಾಸ್ತಿ ಖಾರ ತಿಂದರೆ, ಇಲ್ಲ ಸಡನ್ನಾಗಿ ನಕ್ಕರೆ ನಮ್ಮ ಡಯಾಫ್ರಾಮ್ಗೆ ಇರಿಟೇಷನ್ ಆಗುತ್ತೆ. ಸೊ ಡಯಾಫ್ರಾಮ್ ಸಡನ್ನಾಗಿ ಕೆಳಗೆ ಹೋಗುತ್ತೆ. ಆಗ ಏರ್ ಒಂದೇ ತಕ್ಷಣಕ್ಕೆ ನಮ್ಮ ಲಂಗ್ಸ್ ಒಳಗೆ ಹೋಗುತ್ತೆ. ಹೀಗೆ ಸಡನ್ನಾಗಿ ಗಾಳಿ ಹೋಗೋದ್ರಿಂದ ಅಥವಾ ಗಾಳಿ ತುಂಬೋದ್ರಿಂದ ನಮ್ಮ ಎಪಿಗ್ಲಾಟಿಸ್ ಕ್ಲೋಸ್ ಆಗುತ್ತೆ. ಆವಾಗ ಹಿಕ್ ಅನ್ನೋ ಶಬ್ದ ಬರುತ್ತೆ. ಸೊ ಇದನ್ನೇ ಹಿಕಪ್ಸ್ ಬಿಕ್ಕಳಿಕೆ ಅಂತ ಕರೀತಾರೆ. ಆವಾಗ ನಮ್ಮ ಉಸಿರನ್ನು ಸ್ವಲ್ಪ ಬಿಗಿ ಹಿಡ್ಕೊಂಡ್ರೆ ಆಗ ಬಿಕ್ಕಳಿಕೆ ಕಮ್ಮಿ ಆಗುತ್ತೆ. ಗುರುಗಳೇ, ನೀವು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ. ಹೌದು ಗುರುಗಳ, ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ. ಯಾಕಪ್ಪ ಮಿಸ್ಟರ್ ಆಶ್, ನಿದ್ದೆ ಬರ್ತಿದ್ಯಾ? ಇಲ್ಲ ಗುರುಗಳೇ, ಸಡನ್ ಆಗಿ ಬಂದ್ಬಿಡ್ತು. ಯಾಕೋ ಇಮಿಟೇಟ್ ಮಾಡ್ತಿದ್ಯಾ? ಇಲ್ವೋ, ನೀನ್ ಹಾಕ್ಲಿಕ್ಕೆ ಮಾಡಿದ್ಕೆ ನನಗೂ ಬಂತು. ಗುರುಗಳೇ, ಈಗ ಇನ್ನೊಂದು ಕ್ಯೂರಿಯಸ್ ವಿಷಯ ಗೊತ್ತಾಯ್ತು. ಅದೇನು ಅಂತ ಹೇಳಪ್ಪ. ಗುರುಗಳೇ, ಕೆಲವು ಸಮಯದಲ್ಲಿ ಬೇರೆಯವ್ರು ಹಾಕ್ಲಿಕ್ಕೆ ಮಾಡ್ತಾರೆ, ಬಟ್ ಅದನ್ನ ನೋಡಿದ್ದೆ ತಕ್ಷಣ ನಮಗೆ ಬಂದ್ಬಿಡುತ್ತೆ. ಯಾಕೆ ಗುರುಗಳು? ಗುರುಗಳೇ, ನನಗೂ ಈ ಡೌಟ್ ಇದೆ. ಯಾಕೆ ಹೀಗಾಗುತ್ತೆ ಗುರುಗಳೇ? ಓಕೆ, ಈ ಕ್ಯೂರಿಯಸ್ ಡೌಟ್ಸ್ ನಮ್ಮ ವ್ಯೂವರ್ಸ್ಗೂ ಬಂದಿದೆ ಅಂತ ತಿಳ್ಕೊಂಡಿದ್ದೀನಿ. ಅದಕ್ಕೆ ಇದ್ರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕಿಂತ ಮುಂಚೆ ಲೆಟ್ಸ್ ಪ್ಲೇ ದ ಇಂಟ್ರೋ. ವೆಯ್ಟ್, ಎಷ್ಟೊತ್ತು ಇಂಟ್ರೋ ನೋಡ್ತೀಯೋ? ಅವಾಗ ತಾನೇ ನೋಡಿದ್ರಲ್ವನು? ನಾನೇನೋ ನೀನು ಹೇಳ್ದೆ ಅಂತ ಫ್ಲೋರ್ನಲ್ಲಿ ಲೆಟ್ಸ್ ಪ್ಲೇ ದ ಇಂಟ್ರೋ ಅಂತ ನಾನು ಹೇಳ್ಬಿಟ್ಟೆ. ಬಾಯ್ಸ್, ಎಷ್ಟೆಲ್ಲ ಇಂಟ್ರೋ ನೋಡ್ತಿರೋ? ಓಕೆ ಬಾಯ್ಸ್, ಈಗ ಇಂಟ್ರೋ ಬಿಡಿ, ವಿಚಾರಕ್ಕೆ ಬರೋಣ. ಗೆಳೆಯರೇ, ಈ ಆಕಳಿಕೆ ನಾಯಿ, ಹಾವು, ಪೆಂಗ್ವಿನ್ಸ್, ಪಕ್ಷಿ ಪ್ರಾಣಿಗಳಲ್ಲೂ ಬರುತ್ತೆ. ಹಾಗಾದರೆ ಮನುಷ್ಯರಲ್ಲಿ ಆಕಳಿಕೆ ಯಾಕೆ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಗೆಳೆಯರೇ, ಮೊದಲೆಲ್ಲ ಈ ಆಕಳಿಕೆ ನಮ್ಮ ಲಂಗ್ಸ್ಗೆ ಹೆಚ್ಚು ಆಕ್ಸಿಜನ್ ಸಪ್ಲೈ ಮಾಡೋ ಒಂದು ಟೆಕ್ನಿಕ್ ಅಂತ ಭಾವಿಸಿದ್ರು. ಬಟ್ ಕೆಲವು ಸಂಶೋಧನೆಗಳ ಮೂಲಕ ಇದನ್ನ ಅಲೆಗೆಳೆದ ವಿಜ್ಞಾನಿಗಳು ಹೇಳೋ ಪ್ರಕಾರ ಆಕಳಿಕೆ ನಮ್ಮ ಮೆದುಳನ್ನು ಶಾರೀರಿಕವಾಗಿ ತಣ್ಣಗಾಗಿಸುವ ಒಂದು ತಂತ್ರವಾಗಿದೆ ಎಂದು ಹೇಳಿದ್ದಾರೆ. ನಮ್ಮ ಮೆದುಳು ತಣ್ಣಗಿರುವಾಗ ಕಮ್ಮಿ ಆಕಳಿಕೆ ಬರುತ್ತೆ. ಅದೇ ನಮ್ಮ ತಲೆ ಬಿಸಿ ಆದಾಗ ಜಾಸ್ತಿ ಆಕಳಿಕೆ ಬರುತ್ತೆ. ಉದಾಹರಣೆಗೆ, ನೀವು ಕಂಪನಿ ಅಥವಾ ಕಾಲೇಜ್ನಲ್ಲಿ ಬಾಸ್ ಅಥವಾ ಟೀಚರ್ ಏನಾದರೂ ಹೇಳುವಾಗ ನಮ್ಮೆಲ್ರಿಗೂ ಹಲವಾರು ಬಾರಿ ಆಕಳಿಕೆ ಬರುತ್ತೆ.
ಇನ್ನು ಈ ಬ್ರೈನ್ ಲ್ಯಾಪ್ಟಾಪ್ ಫೋನ್ಗಳಿದ್ದಂಗೆ ಜಾಸ್ತಿ ಕೆಲಸ ಮಾಡ್ತಿದ್ದಂಗೆ ಬಿಸಿಯಾಗ್ತಾ ಹೋಗುತ್ತೆ. ಈ ಬಿಸಿಯಾದ ಬ್ರೈನ್ನ ತಣ್ಣಗಾಗಿಸೋ ತಂತ್ರನೇ ಈ ಆಕಳಿಕೆ. ಈ ಆಕಳಿಕೆ ತಾಯಿಯ ಗರ್ಭದಲ್ಲಿರೋ ಮಗು ಅಂದರೆ ಫೀಟಸ್ ಕೂಡ ಆಕಳಿಕೆ ಮಾಡುತ್ತೆ. ಈ ಆಕಳಿಕೆಯಿಂದ ನಮ್ಮ ಹಾರ್ಟ್ ರೇಟ್ ಮತ್ತು ರಕ್ತ ಸಂಚಾರನೂ ಜಾಸ್ತಿ ಆಗುತ್ತೆ. ಈ ಆಕಳಿಕೆ ಯಾಕೆ ಬರುತ್ತೆ ಅಂತ ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹೇಳೋದಾದರೆ, ನಮ್ಮ ಮೆದುಳು ಸುಸ್ತು ಅಥವಾ ಹೆಚ್ಚಿನ ಕೆಲಸ ಮಾಡಿದಾಗ ಮೆದುಳು ಬಿಸಿಯಾಗುತ್ತೆ. ಆವಾಗ ಆಕಳಿಕೆ ಮಾಡಿ ಮೆದುಳು ಕೂಲ್ ಡೌನ್ ಆಗುತ್ತೆ. ಇನ್ನು ಕೆಲವು ಬಾರಿ ನಿದ್ರಾದೇವಿಯ ಆಹ್ವಾನ ಪತ್ರ ಕೂಡ ಆಗಿದೆ. ಗೊತ್ತಾಯ್ತಾ ಬಾಯ್ಸ್? ಈ ಆಕಳಿಕೆ ಯಾಕೆ ಕಂಟೇಜಿಯಸ್ ಅಂದರೆ, ಯಾರಾದರೂ ಒಬ್ಬರು ಆಕಳಿಕೆ ಮಾಡೋದನ್ನು ಇನ್ನೊಬ್ರು ನೋಡಿದಾಗ ಅವ್ರಿಗೆ ಆ ಆಕಳಿಕೆ ಬರುವ ಸೆನ್ಸೇಷನ್ ಫೀಲ್ ಆಗುತ್ತೆ. ಇದನ್ನು ಸೋಷಿಯಲ್ ಯಾರ್ನಿಂಗ್ ಅಂತ ಕರೀತಾರೆ. ಈ ಸೋಷಿಯಲ್ ಯಾರ್ನಿಂಗ್ ಅಥವಾ ಕಂಟೇಜಿಯಸ್ ಯಾರ್ನಿಂಗ್ ಸಾಮಾನ್ಯವಾಗಿ 4 ರಿಂದ 5 ವರ್ಷದ ಮಕ್ಕಳಿಂದಲೇ ಪ್ರಾರಂಭ ಆಗುತ್ತೆ. ಇದು ಹೇಗೆ ಪ್ರಾರಂಭ ಆಗುತ್ತೆ ಅಂದರೆ, 4 ರಿಂದ 5 ವರ್ಷದ ಮಕ್ಕಳು ಬೇರೆಯವರ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳಕ್ಕೆ ಹೋಗ್ತಾರೆ. ಉದಾಹರಣೆಗೆ, ಒಬ್ಬನು ಬೇಜಾರಾಗಿದ್ದರೆ ಇನ್ನೊಬ್ಬನಿಗೆ ಅವನು ಬೇಜಾರಲ್ಲಿದ್ದಾನೆ ಅಂತ ತಿಳಿಯುತ್ತೆ. ಸೊ ಯಾರು ಈ ಫೀಲಿಂಗ್ಸ್ನ ಡೆವಲಪ್ ಮಾಡ್ಕೊಳ್ಳಲ್ವೋ ಅವರಿಗೆ ಆಟಿಸಮ್ ಅಥವಾ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅನ್ನೋ ಬಾಧೆ ಶುರುವಾಗುತ್ತೆ. ಗೆಳೆಯರೇ, ಈ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಬಗ್ಗೆ ನಮ್ಮ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ನೀಡ್ತೀವಿ. ಇನ್ನು ನಾವು ನಮ್ಮ ಆಕಳಿಕೆ ಮತ್ತು ಆಕಳಿಕೆಯ ಶೈಲಿ ನಮ್ಮ ಜೊತೆಯಲ್ಲಿರುವವರ ಥರನೇ ಇರುತ್ತೆ. ಇನ್ಫ್ಯಾಕ್ಟ್ ನಾಯಿಗಳು ಸಹ ತಮ್ಮ ಒಡೆಯನ ರೀತಿನೇ ಆಕಳಿಕೆ ಮಾಡುತ್ತೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ನಮ್ಮ ದೇಹದಲ್ಲಿರೋ ಮಿರರ್ ನ್ಯೂರಾನ್ ಈ ಸೋಷಿಯಲ್ ಯಾರ್ನಿಂಗ್ಗೆ ಪ್ರಮುಖವಾದ ಕಾರಣ. ಈ ಮಿರರ್ ನ್ಯೂರಾನ್ ನಮ್ಮ ಕಲಿಕೆ ಮತ್ತು ಸ್ವಜಾಗೃತಿ ಅಂದರೆ ಸೆಲ್ಫ್ ಅವೇರ್ನೆಸ್ಗೆ ಸಂಬಂಧಿಸಿದೆ. ಸೊ ಈಗ ಯಾರಾದರೂ ಆಕಳಿಕೆ ಮಾಡಿದಾಗ ಈ ಮಿರರ್ ನ್ಯೂರಾನ್ ಅದನ್ನು ಗ್ರಹಿಸುತ್ತೆ ಹಾಗೂ ತನ್ನ ದೇಹದಲ್ಲಿ ಅದೇ ತರಹದ ಆಕಳಿಕೆ ಬರುವಂತೆ ಮಾಡುತ್ತೆ. ಸೊ ಇದಾಗಿತ್ತು ಯಾಕೆ ಆಕಳಿಕೆ ಒಬ್ಬರಿಂದ ಮತ್ತೊಬ್ಬರಿಗೆ ಬರುತ್ತೆ ಅಂತ. ಯಪ್ಪ, ನಮ್ಮ ಜೀವನದಲ್ಲಿ ನಡೆಯೋ ಚಿಕ್ಕ ಪುಟ್ಟ ಘಟನೆಗಳಿಗೂ ಎಷ್ಟು ದೊಡ್ಡ ಕನೆಕ್ಷನ್ಸ್ ಇರುತ್ತೆ ನೋಡಿ, ಈಗ ಗೊತ್ತಾಯ್ತು. ಈಗ ನಿಜವಾಗ್ಲೂ ಸೂಪರ್ ಆಗಿತ್ತು ಗುರುಗಳೇ, ಎಕ್ಸ್ಪ್ಲೈನ್ ಚೆನ್ನಾಗಿ ಮಾಡಿದ್ರಿ. ವೀಕ್ಷಕರೇ, ನನಗಂತೂ ಈ ಕ್ಯೂರಿಯಾಸಿಟಿ ಕಟ್ಟೆ ಸೀರೀಸ್ ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು. ನಿಮಗೂ ಇಷ್ಟ ಆಗಿರ್ಬೇಕು ಅನ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ನನಗೆ ಮತ್ತು ನಮ್ಮ ಗುರುಗಳಿಗೂ ಲೈಕ್ ಮಾಡಿರಿ. ಹಾಗೆ ಗೆಳೆಯರೆ, ನೀವು ಇನ್ನೂ ನಮ್ಮ ಹೆಲ್ಪ್ ಗುರು ಫಾರ್ ಆಲ್ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಫಾಲೋ ಮಾಡಿ. ಪ್ಲಸ್ ಫೇಸ್ಬುಕ್ ಗ್ರೂಪ್ಗೂ ಜಾಯ್ನ್ ಆಗಿಲ್ಲ ಅಂದರೆ ಈಗಲೇ ಜಾಯ್ನ್ ಆಗಿ, ಹಾಗೂ ಟೆಲಿಗ್ರಾಮ್ ಚಾನಲ್ಗೂ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ. ಆ ಎಲ್ಲದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಯಾಕಂದರೆ ನಾವು ಅತಿ ಶೀಘ್ರದಲ್ಲಿ ಮಾಹಿತಿ ಜಾಲ, ಕ್ಯೂರಿಯಾಸಿಟಿ ಕಟ್ಟೆ, ದೈನಂದಿನ ಪ್ರಶ್ನೆಗಳು ಮತ್ತು ಸಂಡೇ ಕ್ವಿಝಸ್ ಯಾವುದು ವಿಡಿಯೋ ರೂಪದಲ್ಲಿ ನಾವು ತರಲಾಗುವುದಿಲ್ಲವೋ ಅದನ್ನು ನಾವು ಪೋಸ್ಟ್ ರೀತಿಯಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ನಲ್ಲಿ ಪೋಸ್ಟ್ ಮಾಡಿರ್ತೀವಿ. ಧನ್ಯವಾದಗಳು.